ಹಾಯ್ ಎವ್ರಿವನ್. ಬೆಳಗ್ಗೆನೇ ಎಲ್ಲೋ ಹೊರಟಿರೋ ಆಗಿದೆ ಅಂತೀರಾ? ಹೌದು, ಒಂದು ಸಣ್ಣ ವೀಕೆಂಡ್ ಟ್ರಿಪ್ ಸಕಲೇಶ್ಪುರ ನೇಚರ್ ಕ್ಯಾಂಪ್ಗೆ. ನಮ್ಮ ಜೊತೆ ನೀವು ಬನ್ನಿ. ಲೆಟ್ಸ್ ಎಂಜಾಯ್ ದ ಟ್ರಿಪ್. ಅದು ಯಾವ ದೋಸೆ ಬೇಕು? ಬ್ರೌನ್ ದೋಸೆ ಬೇಕಾ, ಎಲ್ಲೋ ದೋಸೆ ಬೇಕಾ? ಚಿನ್ನಿ ಹಾಯ್ ಹೇಳು. ಹಾಯ್. ನನ್ನು ಗೆದ್ದೆ ಎಂಬ ಆದಿತ್ಯ ದುರಾಂಕಾರ ಬಂದಿಂದಲೇ ಭಕ್ತಿಯ ನೋಡಿದಿ ನನ್ನನ್ನು ಗೆಲ್ಲಲಾರೆ. ಇಲ್ಲ ಶಕ್ತಿ
ಪ್ರಾರ್ಥನಾ ಒಂಚೂರು ನಂಗೆ ಹಿಡ್ಕೊಬಾರೆ. ಇಲ್ಲ ಆಳ ಇದೆ ಕಣೆ, ಪ್ಲೀಸ್ ಬಂದರೆ ಎಷ್ಟು ಆಳ ಇದೆ ಕಣೆ ಇಲ್ಲಿ. ಒಂದು ನಿಮಿಷ ಇಟ್ಕೊಳ್ಳೆ ಪೂಜಾ. ಇಲ್ಲಿ ಬಾ, ಜಾನಕದು ನಾನು ಚಪ್ಪಲಿ ಬೇರೆ ಬಿಟ್ಟಿಲ್ಲ. ಇಟ್ಕೋ ಏನ ನನ್ನ ನಡ್ಕೊಂಬ. ಅವ್ನು ಶರ್ಟಲ್ಲಿ ಅಮ್ಮ ನೀನು ಬಾರಮ್ಮ, ಕಿಪ್ಚಂಗ್ ಮಾಡಬೇಡ. ನಿಧಾನ ಕೆಳಗಡೆ ನೋಡ್ಕೊಂಡು ನಡ್ಕೊಂಡು ಹೋಗು, ಕ್ಲೀನಾಗಿ ಎಲ್ಲ ನೋಡ್ಕೊಂಡು ನಡ್ಕೊಂಡು ಹೋಗು. ಏನ್ ಅಂದಿರುತ್ತೆ ಬಂದಿರೋದೇ ಅದಕ್ಕೆ. ಅಮ್ಮ ಬಾರಮ್ಮ, ಏನಾಗಲ್ಲ. ಪ್ಯೂರ್ ಆಗಿದೆ, ಕಾಣ್ತಾ ಇದೆ ಕೆಳಗಡೆ. ನನ್ ಭಯ ಆಗ್ತಿದೆ, ಅದಕ್ಕೆ ನೋಡ್ತಿಲ್ಲ. ಮುಂದಕ್ಕೆ ಹೋಗ್ತೀನಿ. ಇವಾಗ ಭಯ ಇಲ್ಲ ಅಲ್ಲ ನಿಮ್ಗೆ? ಇವಾಗ ಭಯ ಇಲ್ಲ ಅಲ್ಲ ನಿಮ್ಗೆ? ಯಾಕ ನಿಂದು ಬಿಡ್ಲ ಕೈ? ನಾನು ಕೈ ಬಿಡಿ. ಇಲ್ಲಿ ಕುತ್ಕೊಳ್ಳೋಣ, ಚೆನ್ನಾಗಿರುತ್ತೆ ಮರದ ಮೇಲೆ. ಅವನ್ ಕೈ ಮುಟ್ಲೇ ಬೇಡ. ಅವನು ಹೀ ಸೇಫ್, ನಾಟ್ ಯು. ಬಿಡೆ ಅವನ್ನ, ಅವನು ಹೋಗ್ತಾನೆ. ಬಿಡೆ, ಅದು ಅವನು ಅಷ್ಟಕ್ಕೊಂದು ಬರ್ತೇನೋ. ಬಿಡೆ, ಇನ್ನು ಆಳಾಳ ಇರ್ಬೇಕು. ವಾಪಸ್ ಬರೋದು ಹೆಂಗೆ? ಅಮ್ಮ ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಹೋಗ್ಬೇಕು ಅಂತ ನೀನು ಅಲ್ಲೇ ರೂಮಲ್ಲಿ ಹೋಗು. ಅಲ್ಲ ಗೊತ್ತಾ ಅಂದೆ? ಹ್ಞೂ ಗೊತ್ತು. ಬಿಟ್ಟು ಹೋಗ್ಬೇಡಿ, ಜಾಸ್ತಿ ಇದೆ. ನೀನು ಮಾತಾಡಿದ್ರೆ ಬಿಟ್ಟು ಹೋಗ್ತೀನಿ. ಬಟ್ಟೆ ಬಿಡು, ನಿಮ್ಗೆ ಶರ್ಟ್ ಪ್ಯಾಂಟ್ ಹಾಕೊಂಡ್ಬರ್ತೀನಿ ನಾನು. ಬಂದಾಯ್ತು, ಸುಮ್ಮನೆ ಇರು, ತಲೆಗೆ ತಿನ್ಬೇಡ. ನೀನು ನೆಮ್ಮದಿಯಾಗಿ ಎಂಜಾಯ್ ಮಾಡು. ಕೆಳಗಡೆ ಕಾಲು ಕಲ್ಲು ಎಲ್ಲ ಕೊಡಲಿ. ಚಪ್ಪಲಿ ಕೊಟ್ಟು ಬೇಡ. ಅದೇನು ಆಸ್ತಿನಾ? ಅಲ್ಲಿ ಬೇಕಾದ್ರೆ ಮತ್ತೆ ನಡೆಯುತ್ತೆ. ಜಾರ್ತಾ ಇತ್ತು. ಇನ್ನೂ ಎಷ್ಟರಾಗೆ ನೀನು ಹಿಂಗೆ ಆಡ್ತಾರೆ. ನಿನಗೆ ಬೀಳಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಪೂಜಾ ಅಲ್ಲ. ಜಾರ್ತಿದ್ದೆ. ಮತ್ತೆ ಓವರ್ ಆಗಿ ಮಾತಾಡಬಾರ್ದು. ಸುಮ್ಮನೆ ಸೈಲೆಂಟಾಗಿ ಹೋಗ್ಬೇಕು. ಹೋಗು. ಏನು ಗೊತ್ತು ಜಷ್ಟ, ದೊಡ್ಡ ದೊಡ್ಡ ಕಲ್ಮೇಲೆ ಕಾಲಿಡ್ಬೇಡಿ, ಜಾರುತ್ತದೆ ಆಯ್ತಾ? ನಾನು ಹಿಂಗೆ ಮುಲ್ಕ ಹೋಗಿ ಅಲ್ಲಿ ಅಲ್ಲ ವಾಪಸ್ ಹಿಂಗೆ ಬರ್ಬೇಕಾ ಪೂಜಾ? ವಾಪಸ್ ಹಿಂಗೆ ಬರ್ಬೇಕಾ? ಇಲ್ಲ, ಇನ್ನು ಹೆಂಗೆ ಹೋಗ್ತೀಯಾ? ಹಾಂ, ಹಂಗೆ ಹೋಗುತ್ತೆ. ಹೋಗು, ಹೋಗೀಗ. ಹೋಗಮ್ಮ, ಹೋಗು.
ಬಿಡ ಒಂದ್ಸಲ ಬಾ. ದೊಡ್ಡ ಕಲ್ ಮೇಲೆ ಕಾಲಿಡ್ಬೇಡಿ, ಜಾರುತ್ತೆ. ಚಿಕ್ಕ ಚಿಕ್ಕ ಕಲ್ ಮೇಲೆ ಕಾಲು. ಹೋಯ್ತು ಬಿಡು, ಆಮೇಲೆ ತೋರೋಣ. ಇಲ್ಲೇ ನಿಂತ್ಕೊಂಡಿರಿ, ಅಲ್ಲೇ ನಿಂತಿರಿ, ಅಲ್ಲೇ ನಿಂತಿರಿ. ಅಮ್ಮ ಹತ್ರ ಬನ್ನಿ. ಚಿನ್ನಿ ಕಲ್ ಮೇಲೆ ಇಡಿ, ಚಿನ್ನಿ ಕಲ್ ಮೇಲೆ ಕಾಲಿಡಿ. ನಡಿಯಮ್ಮ, ಬೀಳುತ್ತೆ ನಡಿಯಮ್ಮ. ಹೀಗೆ ಹೋಗ್ತಿರೋದು. ಡೀಪ್ ಇಲ್ಲ, ಅವ್ರು ಹೇಳಿದ್ದಾರೆ, ಹೋಗಿ ಕೇಳ್ಕೊಂಡೆ ಬಂದಿರೋದು. ಇದು ನೋಡಿದ್ರೆ ನಿಂಗೆ ಡೀಪ್ ಅನ್ಸುತ್ತಾ? ಓ ಎಂಜಾಯ್ ಇಟ್. ನಾನು ಇಟ್ಕೊಂಡ್ರೆ ಬಿಡಲ್ಲ, ನನಗೆ ಜಾರುತ್ತಲ್ಲ. ಮುಳುಗೋಗ್ತಾನೆ ನೋಡೋಣ. ಆಳ ಇದೆಯಂತೆ, ಬೇಡ ಇಲ್ಲೇ ನಿಂತ್ಕೋ ಸಾಕು. ಇಲ್ಲಿಗೆ ಬರುತ್ತೆ, ಅಲ್ಲಿ ಆಳ ಇದೆ ಅಂತ ಅಪ್ಪನೇ ಹೇಳಿದ್ರು. ಹೋಗಿ ತಮ್ಮ